ಈ ವಿಡಿಯೋದಲ್ಲಿ ನಾವು ಕರ್ನಾಟಕದಲ್ಲಿ ಬರ್ತಕ್ಕಂತಹ ಎಲ್ಲ ಡ್ಯಾಮ್ಗಳು ಹಾಗೆ ಆ ಡ್ಯಾಮ್ಗೆ ಯಾವ ಯಾವ ರಿವರ್ಸ್ ಇದ್ದಾವೆ ಅಂತ ನೋಡೋಣ. ಯಾಕಂದರೆ ಎಕ್ಸಾಮಲ್ಲಿ ಡ್ಯಾಮನ್ನು ಕೊಟ್ಬಿಟ್ಟು ರಿವರನ್ನು ಕೇಳ್ತಾರೆ ಅಥವಾ ರಿವರನ್ನು ಕೊಟ್ಬಿಟ್ಟು ಡ್ಯಾಮನ್ನು ಕೇಳ್ತಾರೆ. ಹಾಗೆ ಮ್ಯಾಚ್ ದ ಫಾಲೋವಿಂಗ್ ಹೊಂದಿಸಿ ಬರೆಯಿರಿ ಅಂತ ಕೇಳ್ತಾರೆ. ಸೊ ಒನ್ ಬೈ ಒನ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಇವಾಗ ಕೃಷ್ಣರಾಜ ಸಾಗರ ಡ್ಯಾಮ್ ಕಾವೇರಿ ನದಿಗೆ ಕಟ್ಟಿದ್ದಾರೆ. ಕಬಿನಿ ಡ್ಯಾಮ್ ಕಬಿನಿ ನದಿಗೆ ಕಟ್ಟಲಾಗಿದ್ದಾರೆ. ಹಾರಂಗಿ ಡ್ಯಾಮ್ ಹಾರಂಗಿ ನದಿಗೆ ಕಟ್ಟಿದ್ದಾರೆ. ಹೇಮಾವತಿ ಡ್ಯಾಮ್ ಹೇಮಾವತಿ ನದಿ. ಸುವರ್ಣಾವತಿ ಡ್ಯಾಮ್ ಕನ್ವಾ ಡ್ಯಾಮ್ ಕನ್ವಾ ನದಿಗೆ ಕಟ್ಟಲಾಗಿದ್ದಾರೆ. ಸೊ ತುಂಗಭದ್ರಾ ಡ್ಯಾಮ್ ತುಂಗಭದ್ರಾ ನದಿಗೆ ಕಟ್ಟಿದ್ದಾರೆ. ಹಾಗೆ ಭದ್ರಾ ಡ್ಯಾಮ್ ಭದ್ರಾ ನದಿಗೆ ಕಟ್ಟಿದ್ದಾರೆ. ಲಿಂಗಮಕ್ಕಿ ಡ್ಯಾಮ್ ಶರಾವತಿ ನದಿಗೆ ಕಟ್ಟಿದ್ದಾರೆ. ಸೊ ನೀವಿಲ್ಲಿ ನೋಡ್ಬೋದು, ಈ ಭದ್ರಾ ಡ್ಯಾಮು ಭದ್ರಾ ನದಿಗೆ ಕಟ್ಟಿದ್ದಾರೆ, ತುಂಗಭದ್ರಾ ಡ್ಯಾಮು ತುಂಗಭದ್ರಾ ನದಿಗೆ ಕಟ್ಟಿದ್ದಾರೆ. ಸೊ ಈ ರೀತಿ ಇರ್ತಕ್ಕಂತಹ ನದಿಗಳು ಹಾಗೆ ಡ್ಯಾಮ್ಗಳು ಜಲ್ದಿ ನೆನಪಾಗ್ತವೆ. ಯಾಕಂದರೆ ತುಂಗಭದ್ರಾ ಸೊ ಈ ರೀತಿ ನೆನಪಿರ್ತವೆ. ಆದರೆ ಈ ಲಿಂಗಮಕ್ಕಿ ಡ್ಯಾಮು ಶರಾವತಿ ನದಿ ಈ ರೀತಿ ಇರ್ತಕ್ಕಂತಹ ಡ್ಯಾಮ್ಗಳು ಅನ್ನು ನೀವು ಎಕ್ಸ್ಟ್ರಾ ಲಿಸ್ಟ್ ಮಾಡಿಕೊಂಡು ಅವನ್ನ ಜಾಸ್ತಿ ಓದಿದರೆ ಜಾಸ್ತಿ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಆಲ್ಮಟ್ಟಿ ಡ್ಯಾಮು ಕೃಷ್ಣಾ ನದಿ, ನಾರಾಯಣಪುರ ಡ್ಯಾಮು ಕೃಷ್ಣಾ ನದಿ, ಹಿಟ್ಕಲ್ ಡ್ಯಾಮು ಘಟಪ್ರಭಾ ನದಿಗೆ ಕಟ್ಟಿದ್ದಾರೆ. ಹಾಗೆ ಮಲಪ್ರಭಾ ಡ್ಯಾಮು ಮಲಪ್ರಭಾ ನದಿಗೆ ಕಟ್ಟಿದ್ದಾರೆ. ಕರಂಜ ಡ್ಯಾಮು ಕರಂಜ ನದಿಗೆ ಕಟ್ಟಿದ್ದಾರೆ. ಸೂಪಾ ಡ್ಯಾಮು ಕಾಳಿ ನದಿ. ಹಾಗೆ ಅಪ್ಪರ್ ತುಂಗಾ ಡ್ಯಾಮ್ ತುಂಗಾ ನದಿಗೆ ಕಟ್ಟಿದ್ದಾರೆ. ವಾಣಿ ವಿಲಾಸ ಸಾಗರ ಸೊ ಈ ಡ್ಯಾಮನ್ನು ವೇದಾವತಿ ನದಿಗೆ ಕಟ್ಟಿದ್ದಾರೆ. ಹಾಗೆ ಮಂಚನಬೇಳೆ ಡ್ಯಾಮು ಅರ್ಕಾವತಿ ನದಿಗೆ ಕಟ್ಟಿದ್ದಾರೆ. ಮಾರ್ಕಂಡೇಯ ಡ್ಯಾಮು ಮಾರ್ಕಂಡೇಯ ನದಿಗೆ ಕಟ್ಟಿದ್ದಾರೆ. ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು, ಕಾವೇರಿ ನದಿಗೆ ಕಾವೇರಿ ಬೇಸಿನ್ಗೆ ಯಾವ ಯಾವ ಡ್ಯಾಮನ್ನು ಕಟ್ಟಿದ್ದಾರೆ ಅಂದರೆ KRS ಡ್ಯಾಮು, ಕಬಿನಿ ಡ್ಯಾಮು, ಹಾರಂಗಿ ಡ್ಯಾಮು, ಹೇಮಾವತಿ ಡ್ಯಾಮು ಹಾಗೆ ಸುವರ್ಣಾವತಿ ಡ್ಯಾಮು. ಇದು ಕಾವೇರಿ ನದಿಗೆ ಕಟ್ಟಿರ್ತಕ್ಕಂತಹ ಡ್ಯಾಮ್ಗಳು. ಅದು ಹಾಗೆ ಕೃಷ್ಣಾ ನದಿ ಬೇಸಿನಲ್ಲಿ ಕಟ್ಟಿರ್ತಕ್ಕಂತಹ ಡ್ಯಾಮ್ಗಳು ಯಾವ್ಯಾವಂದರೆ ಆಲ್ಮಟ್ಟಿ ಡ್ಯಾಮು, ನಾರಾಯಣಪುರ ಡ್ಯಾಮು, ತುಂಗಭದ್ರಾ ಡ್ಯಾಮು, ಮಲಪ್ರಭಾ ಡ್ಯಾಮು ಹಾಗೆ ಹಿಟ್ಕಲ್ ಡ್ಯಾಮು. ಸೊ ಇದೇ ರೀತಿ ಎಲ್ಲ ಡ್ಯಾಮ್ಗಳು ಹಾಗೂ ರಿವರ್ಗಳನ್ನು ಲಿಸ್ಟ್ ಮಾಡಿದ್ದೇನೆ. ಸೊ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಸಲ ಬರೆದು ತೆಗೀರಿ, ಅಂದರೆ ನಿಮಗೆಲ್ಲ ನೆನಪುಳಿಯುತ್ತೆ. ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ಬೇಕಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು, ಧನ್ಯವಾದಗಳು.